सोसे ನಿಜವಾದ ಸೀಮಂತ ನಡಿಬೇಕಾಗಿರೋದು ನಿಮ್ ಸೊಸೆಗ ಅಥವಾ ನನಗ? ಇಲ್ದೇರೋ ಕೂಸಿಗೆ ಮಡ್ಲಕ್ಕಿ ಬೇರೆ ತುಂಬಬೇಕಾ? ಇಡೀ ಮನೆನ ಸತತವಾಗಿ 7 ತಿಂಗಳ ಕಾಲ ಮಗು ಇದೆ, ಕೇಶವನ ತಂದೆ ಆಗ್ತಿದ್ದಾರೆ, ನೀವು ಅಜ್ಜಿ ಆಗ್ತಿದ್ದೀರಿ. ಈ ಮನೆಯಲ್ಲಿ ಜೋಲಿ ತೂಗುತ್ತೆ, ಲಾಲಿ ಹಾಡುತ್ತೆ ಅಂತ ಆಸೆ ಹುಟ್ಟಿದ್ದೇನು? ಸೇವೆ ಮಾಡಿಸ್ಕೊಂಡಿದ್ದೇನು? ಕಾಲು ಹತ್ತಿಸ್ಕೊಂಡಿದ್ದೇನು? ಉಡುಗೊರೆಗಳು ತರಿಸ್ಕೊಂಡಿದ್ದೇನು? ಇದೆಲ್ಲ ಭಾವನೆಗಳು ಒಂದು ಸುಳ್ಳಿಂದ ಹುಟ್ಕೊಂಡಂತ ಭಾವನೆಗಳು. ಈಗ ಸುಳ್ಳನ್ನ ಕೊಂದಿದ್ದಾಯ್ತು, ಭಾವನೆಗಳನ್ನ ಏನ್ ಮಾಡ್ತೀನಿ? ಇಷ್ಟು ದಿನ ಸತ್ಯ ಏನು ಅಂತ ಗೊತ್ತಿಲ್ಲದೆ ನಾನು ಬಾಯಿಗೆ ಬೀಗ ಹಾಕೊಂಡಿದ್ದೆ. ಈಗ ಸತ್ಯ ಏನು ಅಂತ ಹೇಳಿದ್ದೀನಿ. ಇನ್ನ ನಿಮಗ್ ಬಿಟ್ಟಿದ್ದು. ಏನಮ್ಮಗಾಯತ್ರಿ, ಇದೆಲ್ಲ ನಿಜಾನ? ನಿಜಾನ ಅನ್ನೋ ದೊಡ್ಡ ಪ್ರಶ್ನೆ ಮಾತ್ರ ಕೇಳ್ಬೇಡಿ. ನಿಮ್ಮೆಲ್ಲರ ಕಣ್ಣೆದುರುಗಡೆನೆ ಹೊಟ್ಟೆ ಯಾವ ರೂಪದಲ್ಲಿ ಕಳಚಿಬಿತ್ತು ಅನ್ನೋದನ್ನ ನೀವುಗಳೇ ನೋಡಿದ್ರಲ್ಲ. ಅಯ್ಯೋ ದೇವ್ರೆ, ಇಂಥ ಅನ್ಯಾಯ ನೋಡ್ಕೊಂಡು ನಾವು ಸುಮ್ಮನೆ ಇರ್ಬೇಕಾ? ಗಾಯತ್ರಿ, ಯಾಕಮ್ಮ ಹೀಗ್ ಮಾಡ್ದೆ? ನಿನ್ಗೆ ತಲೆ ಇಲ್ಲ ಕೆಟ್ಟಿದ್ಯಾ? ಒಗ್ಗಟ್ಟಿನ ಮನೆಯವ್ರಿಗೆ ಮೋಸ ಮಾಡ್ಬಿಟ್ಟಿಲ್ಲಮ್ಮ. ಅಯ್ಯೋ, ಇವಳು ಮಾಡಿರೋ ಮೋಸಗಳು ಬೇಜಾನಿದೆ. ಅದರಲ್ಲಿ ಇದೊಂದು ಸ್ಯಾಂಪಲ್ ಅಷ್ಟೆ. ಅದಕ್ಕೆ ಬೇರೆಯವ್ರಿಗೆ ಒಳ್ಳೇದು ಬಯಸ್ತಿದ್ ನೀವು, ನಮ್ಮ ಅಣ್ಣಗೆ ಮೋಸ ಮಾಡಕ್ ಮನ್ಸಾದ್ರೂ ಹೇಗ್ ಬಂತು? ಇಂಥ ಕೆಲಸ ಮಾಡಿದೀಯಲ್ಲ, ನೀನು ಒಂದು ಹೆಣ್ಣ. ಅಕಸ್ಮಾತ್ ಮಾವನವ್ರು ಇಲ್ಲೇ ಇದ್ದು ಇದನ್ನೇನಾದ್ರೂ ನೋಡಿದ್ರೆ ಹಾರ್ಟ್ ಅಟ್ಯಾಕ್ ಹಾಕಿ ಗೊಟ್ಟಕ್ಕೆ ತಂದಿರೋರು ಗೊತ್ತಾ? ಮಾತಾಡು, ಮಾತಾಡು. ಯಾಕಿಂತ ಕೆಲಸ ಮಾಡ್ತ? ನಿಂಗೆ ನಿಜವಾಗ್ಲು ಮಗು ಆಗದೆ ಇದ್ರೆ ನಾವು ಯಾರು ಬೈತಾ ಇರ್ಲಿಲ್ಲ, ನಿನ್ನ ಮನೆಯಿಂದನೂ ಆಚೆ ಹಾಕ್ತಿರ್ಲಿಲ್ಲ. ಹೃದಯಕ್ಕೆ ಓದಿ ಹೋದ ಕೆಲಸ ಯಾಕೆ ಮಾಡ್ದೆ? ಯಾಕೆ ಮಾಡ್ದೆ? ಅಲ್ಲ ಅತ್ತೆ, ಮಕ್ಕಳನ್ನ ಹೆತ್ತಿರೋ ನಿಮಗೆ ಇವ್ರಿಗೆ ಯಾರಿಗೂ ಸತ್ಯ ಏನು ಅಂತ ಗೊತ್ತಾಗಿಲ್ಲ ಅಂದ್ರೆ ಆಶ್ಚರ್ಯ ಆಗುತ್ತೆ. ನಿಜವಾಗ್ಲೂ ಗರ್ಭಿಣಿ ಆಗಿರೋಳು ನಾನು, ಆದ್ರೆ ಅದ್ರ ಲಾಭ ಪಡ್ಕೊಂಡ್ರೋಳು ಇವಳು. ಈಗ ಹೇಳಿ ಅತ್ತೆ, ಇವಳಿಗೆ ಏನ್ ಶಿಕ್ಷೆ ಕೊಡ್ಬೇಕು? ಶಿಕ್ಷೆ ಏನು ಅಂತ ನಾನು ಹೇಳ್ತೀನಿ. ನನಗೆ ಮಗು ಹುಟ್ಟೈತೆ ಅಂತ ಎಲ್ಲ ಕನಸ್ಕೊಂಡಿದ್ದೆ, ಅದರಿಂದ ಈ ಮನೆಗೆ ಬೆಳಕು ಬರುತ್ತೆ ಅನ್ಕೊಂಡಿದ್ದೆ. ಹೆಣ್ಣು ಹುಟ್ಟಿದ್ರೆ ಆ ಹೆಸರು, ಗಂಡು ಹುಟ್ಟಿದ್ರೆ ಆ ಹೆಸರು, ಏನೆಲ್ಲ ಅನ್ಕೊಂಡಿದ್ದೆ. ಅದನ್ನೆಲ್ಲ ಹಾಳು ಮಾಡಿದಳು ಇವಳು. ಏನಾಗ್ಬೇಕು ಅಂತ ಹೇಳಕ್ ಮುಂಚೆ ಈ ಮನೆ ಮತ್ತೊಂದು ಸತ್ಯ ಕೇಳಬೇಕು.
ನಾನು ಈ ರೀತಿ ಕಳ್ಬಸ್ರಿ ನಾಟಕ ಆಡದೆ ಅಂತ ನೀವೆಲ್ಲರೂ ನನ್ನನ್ನು ಬೈತಿದ್ದೀರಾ. ಆದರೆ ನಾನು ಈ ರೀತಿ ನಾಟಕ ಆಡೋದಕ್ಕೂ ಒಂದು ಕಾರಣ ಇದೆ. ಆ ಕಾರಣ ಏನು ಅಂತ ತಿಳ್ಕೊಂಡ್ಮೇಲೆ ನೀವು ಏನು ಶಿಕ್ಷೆ ಕೊಡಬೇಕು ಅಂತಿದ್ದೀರೋ ಅದನ್ನು ಕೊಡಿ ಹೇಳು. ಅದೇನು ಹೇಳ್ತೀಯೋ ಹೇಳು. ಇಷ್ಟು ದಿನ ನಮ್ಮ ಅಮಾಯಕತೆ ನಮ್ಮ ಒಳ್ಳೆತನನ್ನೆಲ್ಲ ದುರುಪಯೋಗ ಪಡಿಸ್ಕೊಂಡಿಯಲ್ಲ, ಈಗ ಅದೇನು ಕಾರಣ ಕೊಡ್ತೀಯೋ ಕೊಡು ಹೇಳು. ಇದಕ್ಕೆಲ್ಲ ಕಾರಣ ನಿಮ್ಮ ಮಗ ಕೇಶವ್. ನಾನೇನೆ ಮಾಡ್ದೆ, ನನ್ನನ್ನ ಬಳಸ್ಕೊಂಡು ಸುಳ್ಳು ಹೇಳಿದ್ದು ನೀನು. ಆದ್ರೆ ನಾನು ಇಂಥ ಸುಳ್ಳನ್ನ ಯಾಕೆ ಹೇಳ್ದೆ ಅಂತ ಯೋಚನೆ ಮಾಡಿ. ನೀವು ಪ್ರತಿ ಬಾರಿ ಚೆಕಪ್ಗೆ ಹೋಗುವಂತಾಗ್ಲೂ ನನಗೆ ಹೆದರಿಕೆ ಆಗ್ತಿತ್ತು. ಯಾಕೆಂದ್ರೆ ನನ್ನ ಹೊಟ್ಟೆಯಲ್ಲಿ ಮಗು ಇಲ್ಲ ಅನ್ನೋ ಸತ್ಯ ನನಗೆ ಗೊತ್ತಿತ್ತು. ಅದಕ್ಕೆ ನಾನು ಡಾಕ್ಟರ್ ಹತ್ರ ಹೋದಾಗ ಅವ್ರ ಕೈ ಕಾಲು ಹಿಡ್ಕೊಂಡು ಈ ಸತ್ಯನ ಮನೆಯವ್ರಿಗೆ ಹೇಳ್ಬೇಡಿ ಅಂತ ಬೇಡ್ಕೊಂಡಿದ್ದೆ ಗೊತ್ತಾ. ಅದನ್ನೇ ಯಾಕೆ ಅಂತ ಕೇಳ್ತಿರೋದು? ಯಾಕೆಂದ್ರೆ ನಿಮ್ಮ ಮಗ ಇಂಪಾರ್ಟೆಂಟ್. ಶಕ್ತಿ ಇಲ್ಲ ಅಂತ ಆದ್ರೆ ಮನಸ್ಸಲ್ಲಿ ಮಗು ಬೇಕು ಅನ್ನೋ ಬಯಕೆ. ಆ ಬಯಕೆಗೆ ಒಂದು ಸಮಾಧಾನ ಕೊಡ್ಬೇಕು ಅಂತ ನಾನು ಈ ರೀತಿ ನಾಟಕ ಆದೆ. ಇದ್ರಲ್ಲಿ ನನ್ನ ತಪ್ಪೇನಿದೆ? ಸಮಾಧಾನ ಮಾಡೋ ತಪ್ಪ. ಒಗ್ಗಟ್ಟಿನ ಕುಟುಂಬದ ಮೊದಲನೇ ಮಗ ಷಂಡ ಅಂತ ಜಗತ್ತಿಗೆ ತೋರ್ಸೋದು ಸರಿನಾ? ಏನು ನನಗೆ ನನಗೆ ಮಕ್ಕಳು ಕೊಡೋ ತಾಕತ್ತಿಲ್ವಾ? ಏಯ್, ಮದುವೆ ಮಾಡ್ಕೊಳ್ಳೋಕೆ ಮೋಸ ಆಗ್ಬಾರ್ದು ಅಂತ ಮದುವೆಗೆ ಮುಂಚೆನೆ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸಿದ್ದೀನಿ. ನನಗೆ ಮಗು ಕೊಡೋ ಶಕ್ತಿ ಇಲ್ಲ ಅಂತ ಹೇಳ್ತೀಯ? ನನ್ನನ್ನು ಷಂಡ ಅಂತ ಹೇಳ್ತೇನೆ. ಮಾತಾಡೆ. ಏ ಮನೆ ಹಾಳೆ, ನಿನ್ ಬೇಳೆನ ಬೆಳೆಸ್ಕೊಳ್ಳೋದಕ್ಕೆ ನನ್ ಮೇಲೆ ಆರೋಪ ಹೊರಿಸ್ತೇನೆ? ಇವಳು ನಮ್ಮ ಮನೆ ಲಾಯಕದ ಹೆಣ್ಣಲ್ಲಮ್ಮ. ಇವಳನ್ನ ಕಟ್ಕೊಂಡು ನಾನು ತಪ್ಪು ಮಾಡ್ದೆ, ತಪ್ಪು ಮಾಡ್ದೆ. ಇವಳನ್ನ ಕಟ್ಕೊಂಡು ನನಗೆ ಇನ್ನಷ್ಟು ಸಂಸಾರ ಮಾಡಕ್ ಸಾಧ್ಯ ಇಲ್ಲಮ್ಮ, ಸಾಧ್ಯ ಇಲ್ಲ. ಏ ಕೇಶವ, ಹಾಗಂತ ಏನಪ್ಪ ಮಾಡಕ್ಕಾಗುತ್ತೆ? ಅವ ಕಾಲಕ್ಕೆ ಮುಳು ಚುಚ್ಕೊಂಡಿದೆ ಅಂತ ಅದನ್ನ ಕಾಲಲ್ಲಿ ಇಟ್ಕೊಂಡು ಓಡೋದಕ್ಕಾಗಲ್ಲ, ಅದನ್ನ ಕಿತ್ತು ಬಿಸಾಕ್ಬೇಕು. ಅಣ್ಣ ಏನ್ ಹೇಳ್ತಿದೀಯ ಅಂದ್ರೆ ಅದಕ್ಕೆ ನಿನ್ ಜೀವನದಿಂದ ಕಿತ್ತು ಬಿಸಾಕ್ತಿದ್ಯಾ? ರಾಘವ, ನಿನ್ ಹೆಂಡತಿ ಸರಿ ಇಲ್ಲ ಅಂತ ಗೊತ್ತಾದಾಗ ನೀನೇನ್ ಮಾಡ್ದೆ ಹೇಳು? ಏನ್ ಮಾಡ್ದೆ? ಚಿಡ್ದು ಆಚೆ ತಳ್ದೆ ಅಲ್ವಾ? ಈಗ ನನ್ನ ಹೆಂಡತಿ ಸರಿ ಇಲ್ಲ, ಇಲ್ಲೇ ಇಟ್ಕೊಂಡ್ರೆ ಇನ್ಯಾರೋ ಸರಿ ಇಲ್ಲ ಅಂತ ಹೇಳ್ತಾನೆ. ಈ ಮನೆನ ಎಷ್ಟು ಹಾಳು ಮಾಡ್ತಾಳೆ ಗೊತ್ತಿಲ್ಲ. ಅದಕ್ಕೇನಪ್ಪ ಮಾಡ್ದೆ ಕೇಶವ? ಸುಳ್ಳಿನ ಸಂಸಾರ ಸಹಿಸ್ಕೊಂಡು ನಡೆಸೋದಕ್ಕಿಂತ ಸುಳ್ಳನ್ನ ಪರ್ಮನೆಂಟ್ ಆಗಿ ಆಚೆನೆ ಹಾಕ್ಬೇಕು.
ಮಗ ಮಾಡ್ತಿರೋ ಕೆಲಸ ಸರಿಯಾಗೇ ಇದೆ, ನಾನೇ ಕಟ್ಟಿ ಬರ್ಲಿ. ಈ ಒಗ್ಗಟ್ಟು ಕುಟುಂಬದಲ್ಲಿ ಯಾವತ್ತಿಗೂ ಸತ್ಯಕ್ಕೆ ಬೆಲೆ ನೆಲೆ, ಸುಳ್ಳಿಗೆ ಇಲ್ಲಿ ಜಾಗ ಇಲ್ಲ. ನೀವೆಲ್ಲ ನನ್ನನ್ನು ಮನೆಯಿಂದ ಆಚೆ ಹಾಕಿದ್ರೆ ನಾನು ಎಲ್ಲಿಗೆ ಅಂತ ಹೋಗ್ಲಿ? ನನಗೆ ಯಾರಿದಾರತ್ತೆ? ಅತ್ತೆ ಪ್ಲೀಸ್, ಎಲ್ಲಾದ್ರೂ ಮನೆ ಹಾಳಾಗ ಆದ್ರೆ ಈ ಮನೆ ಕಡೆ ಮಾತ್ರ ತಲೆ ಹಾಕ್ಕೊಂಡ್ಕೊಬಿಡ್ತೀನಿ. ಗಾಯತ್ರಿ, ಏನಾಯ್ತು ಗಾಯತ್ರಿ? ಅದು ಅದು ನೀವು ಗಾಯತ್ರಿ, ನಾನು ನಿನ್ನ ಪಕ್ಕದಲ್ಲಿದೆ, ಜೀವನ ಪೂರ್ತಿ ನಿನ್ನ ಪಕ್ಕದಲ್ಲೇ ಇರ್ತೀನಿ, ಭಯ ಪಡ್ಬೇಡ. ಕನ್ಸಲ್ಲಿ ಕತ್ತೆ ಹಿಡಿದು ತಳ್ಳಿದ್ಯಲ್ಲೋ, ಇಷ್ಟಕ್ಕೂ ಏನಾಯ್ತು? ಕೆಟ್ಟ ಕನ್ಸು ಬಿತ್ತ? ಎವರ್ತಿದ್ಯಾ? ಏನಿಲ್ಲ ಬಿಡಿ. ಗಾಯತ್ರಿ, ನೀನೇನು ಇಲ್ಲ ಅಂದಾಗಲಿಲ್ಲ, ಗ್ಯಾರಂಟಿ ಏನೋ ಒಂದು ಇದ್ದೇ ಇರುತ್ತೆ. ನೋಡು, ಸಂಕೋಚ ಪಡ್ಬೇಡ, ವಿಷಯ ಏನಂತ ಹೇಳ. ಇಲ್ಲ ಕೇಶವ್, ಕೆಟ್ಟ ಕನಸ್ತಾನೆ? ಕೆಟ್ಟ ಕನಸು. ಇದು ನಮ್ಮ ಮನೆ ದೇವ್ರ ಭಂಡಾರ, ಇದನ್ನ ಹಣೆಗೆ ಇಟ್ಕೊಂಡ್ರೆ ಯಾವ ದುಶಕ್ತಿನೂ ಏನು ಮಾಡಕ್ಕಾಗಲ್ಲ. ಈಗ ಹೇಳು, ಏನ್ ಕೆಟ್ಟ ಕನ್ಸು ಬಿತ್ತು? ಏನು, ನಾನೇನಾದ್ರೂ ನಿನ್ ಕತ್ತಿಡ್ದು ಆಚೆ ದಬ್ಬಿದ್ದ? ನಾನು ಓಡ್ತಿದ್ಯಲ್ಲ ಗಾಯತ್ರಿ. ಆದ್ರೆ ಯಾಕೋ ಸೆಕೆ ಆಗ್ತದೆ. ಸರಿ, ನೀನ್ ಮಲ್ಕೋ, ನನ್ ಗಾಳಿ ಬೀಸ್ತೀನಿ. ನಾನು ಅಷ್ಟೇ ಕೆಟ್ಟದಾಗಿ ಹೇಗೆ ಬಿಹೇವ್ ಮಾಡಕ್ ಸಾಧ್ಯ? ಕನ್ಸಾದ್ರೂ ನನ್ನ ಕ್ಯಾರೆಕ್ಟರ್ ಸರಿ ಇರ್ಬೇಕಲ್ವಾ? ಯಾಕೆ ಹೀಗಾಯ್ತು? ಅದು ಕೇಶವ್, ಕನ್ಸಲ್ಲಿ ನಾನು ನಿಮ್ ಹಾಗೆ ಇರೋ ಒಂದು ಮುದ್ದಾದ ಮಗುನ ಹೆತ್ತಿದ್ದೆ. ಎಲ್ರು ಅದಕ್ಕೆ ನಿಮ್ದೇ ಹೋಲಿಕೆ ಇದೆ ಅಂತ ಹೇಳ್ತಾ ಇದ್ರು. ನನ್ನ ಮಗುನ ಅಲ್ಲ ಅಂತ ಕೆತ್ತಿ ಬಿಸಾಕ್ಬಿಟ್ರಿ. ಏನೋ, ಅರೆ ಏನ್ ಮಾಡ್ತಿದ್ದೀರಾ? ಹೌದು ಗಾಯತ್ರಿ, ಕನ್ಸಲ್ಲಿ ತಪ್ಪು ಮಾಡಿದ್ರೆ ಅದು ತಪ್ಪೇ, ಅದಕ್ಕೆ ಶಿಕ್ಷೆ ಕೊಟ್ಕೋತಾ ಇದ್ರು. ಕೇಶವ್, ಗಾಯತ್ರಿ, ನಿನ್ನ ಗಂಡ ಅಂತ ನೀಚ ವ್ಯಕ್ತಿ ಅಲ್ಲ. ಸರಿ, ನಿಮ್ಮ ಮಲ್ಕೋ. ನಾನೇನೋ ಕತೆ ಕಟ್ಟೆ ಸರಿ, ಆದ್ರೆ ಕನ್ಸಲ್ಲಿ ಬಂದಿದ್ದು ನಿಜ ಆಗ್ಬಿಟ್ರೆ ಇವತ್ತಲ್ಲ ನಾಳೆ ಸೀಮಂತ ಆಗಿ ನನ್ನ ಹೊಟ್ಟೆಯಲ್ಲಿ ಮಗು ಇಲ್ಲ ಅನ್ನೋದು ಗೊತ್ತಾಗ್ಬಿಟ್ರೆ, ಮದ್ವೆಗೆ ಮುಂಚೆನೋ ಕೀರ್ತಿ ಬರ್ತಾಳೆ ಅನ್ನೋ ಕನ್ಸು ಬಿದ್ದಿತ್ತು, ಬಂದ್ಲು, ಆದ್ರೆ ಲೇಟಾಗಿ ಬಂದ್ಲು. ಈಗ್ಲೂ ಕೀರ್ತಿ ಹೀಗೆ ಮಾಡ್ತಾಳೆ ಅನ್ನೋ ಕನ್ಸು ಬಿದ್ದಿದೆ. ಇಲ್ಲಿ ಮೀರೋದಕ್ಕೆ ಮುಹೂರ್ತ ಇಲ್ಲ, ಆದ್ರೆ ಹೆರೋದಕ್ಕೆ ಮಗುನೇ ಇಲ್ವಲ್ಲ. ಆದಷ್ಟು ಬೇಗ ಇದಕ್ಕೊಂದು ವ್ಯವಸ್ಥೆ ಮಾಡಬೇಕು. ಗಾಯತ್ರಿ, ಗಾಯ ಪಾಪ ಇನ್ನು ಮಲಗಿದಳೆ, ಮಲ್ಕಿ ಮಲ್ಕಿ. ಅತ್ತೆ, ಏಯ್ ಇದಾನ ಇದಾನ. ಅಯ್ಯಯ್ಯೋ, ಇಷ್ಟು ಲೇಟ್ ಆಗೋಯ್ತಾ? ಸಾರಿ ಅತ್ತೆ, ಇಷ್ಟೊತ್ತಿಗೆ ನಾನಿದ್ದು ದೇವ್ರ ಪೂಜೆ ಮುಗಿಸಿರ್ಬೇಕಾಗಿತ್ತು. ಏನ್ ಪರವಾಗಿಲ್ಲ, ಇಂತಹ ಸಮಯದಲ್ಲಿ ಇದೆಲ್ಲ ಸಹಜ. ರಾತ್ರಿ ಪೂರ್ತಿ ನಿದ್ದೆ ಬರಲ್ಲ, ಹಗಲು ಹೊತ್ತು ನಿದ್ದೆ. ಇದೆಲ್ಲ ನಿನ್ ಹೊಟ್ಟೆಯಲ್ಲಿರೋ ಈ ಪುಟ್ಟು ಮಗು ಆಡಿಸ್ತಿರೋ ಆಟ. ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ಯಾ?
ನೀನು ಇನ್ನೂ 1 ಗಂಟೆ ಚೆನ್ನಾಗಿ ನಿದ್ದೆ ಮಾಡಿ ಅಂತೆ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ 11 ಗಂಟೆಗೆ ಅಂತ ಕೇಶವ ಹೇಳ್ದ ಡಾಕ್ಟರ್ ಯಾಕ್ ಡಾಕ್ಟರ್ ಅಂತ ಇಷ್ಟೊಂದು ಗಾಬರಿ ಆಗ್ತಿದೀಯಾ ಅಬ್ಬಾ ಡಾಕ್ಟರ್ ಭಯ ಇನ್ನು ಹೋಗಿಲ್ವ ನಿಮಗೆ ಒಳ್ಳೆ ಹುಡುಗಿ ಹಾಗೆ ಡಾಕ್ಟರ್ ನ ಸೀಮಂತಕ್ಕೆ ಇನ್ವೈಟ್ ಮಾಡೋದನ್ನ ಮರಿಬೇಡ ನಿನ್ನ ಆರೋಗ್ಯ ಮಗುವಿನ ಆರೋಗ್ಯ ಎಲ್ಲ ಚೆನ್ನಾಗಿ ವಿಚಾರಿಸ್ಕೊಂಡು ಬಾ ಮರಿದೆ अयो देवरे रात्रि नोड़े अंत के कनसु तक डॉक्टर हत्र होतु ऐन कनसली रीति बंदितल इवत्तु ई मने बसद बर्ता कनसलू इदे डैलॉग इत्तु मारुतिने हेल्ता इद्द कनसिन प्रकार ईग कॉलिंग बेल साउंड आगबेकु बसद बरबेकु अय्यो देवरे एल्ल आगे आगतिदे ಎಲ್ಲ ಹಾಗೆ ಆಗ್ತಿದೆ ಹಾಗಾದ್ರೆ ಸೀಮಂತದಲ್ಲಿ ಇದೆ ರಿಪೀಟ್ ಆಗುತ್ತಾ ಖಂಡಿತ ಕನ್ಸಲ್ ನೋಡಿದಾಗೆ ನಂದು ಸುಳ್ಳು ಬಸರು ಅನ್ನೋದು ಗೊತ್ತಾಗ್ಬಿಡುತ್ತೆ ಈ ಕೀರ್ತಿ ಮೌನವಾಗಿರೋದು ನೋಡಿದ್ರೆ ಏನೋ ಪ್ಲಾನ್ ಮಾಡ್ತಿದ್ದಾಳೆ ಅನ್ನಿಸ್ತಿದೆ ಆದಷ್ಟು ಬೇಗ ಆ ಪ್ಲಾನ್ ಗೆ ಒಂದು ಪ್ರತಿಉತ್ತರ ರೆಡಿ ಮಾಡ್ಕೊಳ್ಳದೆ ಹೋದ್ರೆ ಈ ಮನೆಯಲ್ಲಿ ನನಗೆ ನೆಲೆ ಇರೋದಿಲ್ಲ ಕೇಶವ ನನ್ನನ್ನ ಆಚೆ ತಳ್ಳೋದು ಗ್ಯಾರಂಟಿ ಏನಾಯ್ತು ಡಾಕ್ಟರ್ ತುಂಬಾನೇ ಸಿಟ್ ಮಾಡ್ಕೊಂಡು ಕೂತಿರೋ ಹಾಗಿದೆ ಸಿಟ್ ಬರ್ತ ಇನ್ನೇನಾಗುತ್ತಮ್ಮ ನೀನು ಮುಂಚೆ ಇನ್ನೊಬ್ಳು ಕೂತಿದ್ಲು ಗೊತ್ತಾ ಹೋಗುವಾಗ ನೋಡ್ದೆ ಕೀರ್ತಿ ಅಂತ ಅವಳ ಹೆಸರು ಇಷ್ಟು ದಿವಸ ನನ್ನ ಮಗು ತಂದೆ ಅಂತ ಒಬ್ಬನ್ ಕರ್ಕೊಂಡು ಬರ್ತಾ ಇದ್ಲು ಈಗ ನೋಡಿದ್ರೆ ಅವನು ನನ್ನ ಫ್ರೆಂಡು ತಂದೆ ನಾನು ನಾಟಕ ಆಡಿಸ್ತಾ ಇದ್ದೆ ಸಾರಿ ಅಂತಾಳೆ ಸ್ಟೂಪಿಡ್ ಅಲ್ಲ ಇರೋ ಅಪ್ಪನ ಜಾಗದಲ್ಲಿ ಬೇರೆ ಅಪ್ಪನ ತಂದೆ ಪರಿಚಯ ಮಾಡ್ಸೋಳು ಜೀವನದಲ್ಲಿ ಇನ್ನೇನೇ ನಾಟಕ ಆಡ್ತಾಳೋ ಯಾರಿಗೆ ಗೊತ್ತು ಬಿಡಿ ಡಾಕ್ಟರ್ ಬೇರೆಯವ್ರ ವಿಷಯ ಕಟ್ಕೊಂಡು ಈಗ ನಮ್ಗೇನಾಗಬೇಕು ಈಗ ನಾನು ಆಡ್ತಿರೋದು ನಾಟಕನೇ ಅಲ್ವಾ ಈ ನಾಟಕ ಒಂದೊಳ್ಳೆ ಉದ್ದೇಶಕ್ಕೆ ಆಗ್ತಾ ಇದೆ ಗಾಯತ್ರಿ ಪಾಪ ನಿನ್ನ ಗಂಡ ಒಂದು ಮಗುನೂ ಕೊಡಕ್ಕೆ ಶಕ್ತಿ ಇಲ್ಲದೆ ಇರೋ ಕಾರಣ ಅವನಿಗೆ ವಿಷಯನ ತಿಳಿಸ್ದೆ ತಾನು ತಂದೆ ಆಗ್ತಾ ಇದ್ದೀನಿ ಅನ್ನೋದು ಸಂತೋಷನ ಕೊಡ್ತಾ ಇದೆಯಾ ಯು ಆರ್ ರಿಯಲಿ ಗ್ರೇಟ್ ಈ ಸುಳ್ಳು ಸತ್ಯ ಆಗಿರೋದು ನಿಮ್ಮ ಸಹಾಯದಿಂದ ಅಲ್ವಾ ನೀವೇ ಒಪ್ಪದೆ ಹೋಗಿದ್ದಿದ್ರೆ ನಾನು ಹೋದ ಸರ್ತಿ ಬಂದಾಗಲೇ ನನ್ನ ಗಂಡನಿಗೆ ಸತ್ಯ ಏನು ಅಂತ ಗೊತ್ತಾಗ್ಬಿಡೋದು ನಾನು ಮನುಷ್ಯಲೇ ಗಾಯತ್ರಿ ಓ ಸತಿ ನೀನು ಬೇಡ್ಕೊಂಡಿದ್ದ ರೀತಿ ನೀನು ನಿನ್ನ ಗಂಡನ ಎಷ್ಟು ಪ್ರೀತಿಸ್ತೀಯ ಅನ್ನೋದನ್ನ ತೋರಿಸ್ತಾ ಇದ್ದೆ ಅವನಲ್ಲಿರೋ ಜೀವಂತಿಕೆ ನಾ ಸಹಾಯಕ್ಕೆ ಬಿಡಬಾರ್ದು ಅನ್ನೋ ನಿನ್ನ ಆಸಕ್ತಿ ನನ್ನ ಮನಸ್ಸನ್ನು ಗೆದ್ಬಿಡ್ತು ಅದಕ್ಕೆ ನಿನಗೆ ಸಹಾಯ ಮಾಡಿದೆ ಡಾಕ್ಟರ್ ಈಗ ನೀವು ನನಗೆ ಇನ್ನೊಂದು ಸಹಾಯ ಮಾಡಬೇಕು ಏನು ಗಾಯತ್ರಿ ಮನೆಯಲ್ಲಿ ನನ್ನ ಸೀಮಂತ ಮಾಡಬೇಕು ಅಂತ ಎಲ್ಲರೂ ತಯಾರಿ ಮಾಡ್ಕೋತಿದ್ದಾರೆ ಮನೆಯಲ್ಲಿ ಎಲ್ಲರೂ ನನ್ನ ಹುಟ್ಟೋ ಮಗುನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾರೆ ನಾಳೆ ದಿನ ಈ ಮಗು ಹುಟ್ಟಲ್ಲ ಹೊಟ್ಟೆಲೆ ಸತ್ತೋಯ್ತು ಅಂತ ಗೊತ್ತಾದ್ರೆ ಅವರೆಲ್ಲ ತುಂಬಾ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಡಾಕ್ಟರ್ ಏನಮ್ಮ ಮಾಡೋಕ್ಕಾಗುತ್ತೆ ಹಾಗಂತ ನಿನ್ನ ಹೊಟ್ಟೆಯಿಂದ ಮಗುನ ತೆಗೆದುಕೊಡೋ ನಾಟಕ ಆಡಕ್ಕೆ ಆಗೋದಿಲ್ವಲ್ಲ ಅದನ್ನ ಮಾಡಿ ಅಂತಲೇ ಕೇಳಕ್ಕೆ ಬಂದಿದ್ದೀನಿ ಡಾಕ್ಟರ್ ಸೊಸೆ ಸೊಸೆ